ಕರ್ನಾಟಕ ವಿಜಯ ಸೇನೆಗೆ खाली सूखे पाइप वाले क्या करना, पानी नहीं सो हमारे को पानी से बहुत मुश्किल हो रही है, बोरिंग वो भी पटरियां पीछे जाना हमें, खाने में जा रही गिर को पा रही मर को आ रही जा को कपड़े धो हर चीज को पानी मुश्किल हो रहा, पीने पानी वट नहीं है हमारे लोगों को, पंडित जी नगर वट पानी नहीं, पानी पानी होना था हमारा क्या नहीं, दूसरा वो बोरिंग टाकेंगे तो उसमें कुछ भी नहीं आ रहा, पानी चल रहा ना आ रहा पाइप हमें, बीमा का नल होना हमारे को, अब हमें तो आगे 10 साल हो रहे हैं वट, उससे पहले से नहीं, अब हमें आगे तो इतनी आबादी बोलती क्या है, पानी को दुनिया की मुश्किल हो रही बा, पानी नहीं है देखो पीने बरत हर चीज को पानी छोड़ा तो पानी नहीं तो कैसा काम हुआ, एक बोरिंग बोलने पटरे पीछे है बोरे संभाले उसको भी लाइन लगा को लगाना ढोड़ो को, यहाँ से तो पूरा तुम्हें वहाँ जाना जगत तक उतना लंबा रास्ता चलना हमें, दो दो लगा लगा हमारी हालत, हाँ पानी दिन में नहीं मारने का है पंप, पंप है भाई मारने का नली नहीं है, पंप है हैंड पंप से मार को लगाना हमें ढोड़ो दो दो घड़े से सारा निक जाता देखो, दीनदयाल से आए हमें कृष्णा कॉलोनी कने, लेकिन वहाँ पानी की समस्या बहुत है, वहाँ पानी नहीं है कुछ पानी नहीं है, पीने का पानी की तो हर बार से परेशानी है, 10-20 साल हुआ पानी की तो वहाँ बहुत हर साल से धूप काले में तो ऐसी परेशानी है, एक का सिर एक का हाथ में होती वहाँ, पानी तो बिल्कुल ही नहीं है, बोरिंग का पानी है वो भी हैंडपम्प चलाने का है, वो भी यहाँ से भी अच्छा है एक कोस के उत्तर जाने का है हमारे को, वो सारा दिन के हम पानी भरते बैठेंगे के घर का काम करेंगे के काम पे कर खाने वाले हमें के काम कुजेंगे, हमारे खाने की भी परेशानी होती है और पानी की परेशानी है, हर चीज़ से परेशानी हो रही है वहाँ तो, और रोड भी से और ये क्या सड़क भी एक बन रही है एक नहीं बन रही, कुछ नहीं है वहाँ तो, हर लोग आ रही खाली हम पानी करते बोलती हैं वोट ले रहे हैं जा रहे हैं, कौन भी वहाँ पानी देने वाला नहीं है, ತಿರಿ ನಾವಲ್ಲಿ ಉಳಿದಿ ನಾವು ಸಣ್ಣ ಸಣ್ಣ 5 ತಿಂಗಳು ಕುಸ್ಕೊಳ್ತಾವ್ ಉಳಿದಿ, ತಿರಿ ನಮ್ಮ ಮಕ್ಕಳು ಆಗ್ಯಾರ ಈಗ 4-5 ಮಕ್ಕಳು ಹಡದಾರ ರೀ, ನಮಗೆ ನೀರಿಲ್ಲ ರೀ, ಮೊದಲು ಗೌಳ್ಯಾರ ಬಾಯ್ದು ಗೊಜ್ಜಿ ನೀರ ಸೋಸಿ ತಂದು ಕುಡಿತಿದ್ದೇವ್ರಿ ನಾವು, ಈಗ ಅದನ್ನು ಇಲ್ಲ ರೀ, ಈಗ ನಮಗೆ ಅವ್ರು ಗೌಳ್ಯಾರ ಭೀ ಬರ್ಕೊಡಲ್ಲ ರೀ, ನಮಗೆ ಯಾರು ಬರ್ಕೊಡಲ್ಲ, ನಮಗೆ ನೀರೇ ಬಿಡಲಾಗ್ಯಾರ ರೀ, ನೀರು ಇಲ್ಲರಿ ನಮಗೆ ಬೋರೆಲ್ ಹೊಡೆದ್ರು ಭೀ ನೀರು ಇಲ್ಲರಿ, ನಮ್ಮ ಬೋರೆಲ್ದಾಗ ನೀರಿಲ್ಲ, ನಮಗೆ ನೀರು ಪೈಪ್ ಲೈನ್ ಮಾಡಿಕೊಟ್ಟೆ ನಮಗೆ ನೀರು ರೀ, ಇಲ್ಲಿಕಂದ್ರೆ ನೀರಿಲ್ಲ ರೀ, ಪಂಡಿತ ನಗರ ಎಸ್ ಎಂ ಕೃಷ್ಣ ಕಾಲೋನಿ ಅವರು ಪಲ್ಲಾಪುರ ಆಶ್ರಯ ಕಾಲೋನಿ, कम से कम 15-20 साल से पानी की बहुत ज़रूरत है वहाँ पे, क्योंकि कोई भी पानी के लिए कोई लीटर आके पानी के लिए कोई देखने तैयार नहीं, बहुत से बहुत तकलीफ है उनको, यानी कि लोग पानी के लिए तड़प रहे हैं, खाना ना को उसी में पानी पहला होना बोलते हैं, इससे पहले हम बहुत बार हम मनी भी दे चुके हैं, LNT वाले भी को देख चुके हैं, इसलिए कोई भी एक्शन लेने के लिए तैयार नहीं है, इसके बारे में जिलाधिकारी और महानगर पालिका आयुक्तर को हम मनी भी दे चुके हैं, उन्होंने भी कोई एक्शन नहीं लिया, इसके बारे में आप जिलाधिकारी को हम मनवी करते हैं कि इसके ऊपर एक्शन लेके वहाँ पे कहीं ना कहीं पानी लगे सब बोरिंग मार के उनको सहूलत करके देना बोल के हमारा एक मनवी है, और ये हमारे मनवी को नहीं माने तो हमने ये चेक पोस्ट पे हम बंद करके पूरा हम होराटा करेंगे। विजय सेने जिलाध्यक्ष नानू मान्य ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಸಲ್ಲಿಸುವುದಂದರೆ ಜಾಫರಾಬಾದ್ ಮತ್ತು ಪಲ್ಲಾಪುರ ಹಾಗೂ ಪಂಡಿತ್ ದೀನದಯಾಳ ಉಪಾಧ್ಯಾಯ ನಗರ ಹಾಗೂ ಎಸ್ ಎಂ ಕೃಷ್ಣ ಕಾಲನಿಗಳಿಗೆ ಹಾಗೂ ಆಶ್ರಯ ಕಾಲನಿಗಳ ಕುಡಿಯುವ ನೀರು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಆ ಬಡಾವಣೆಯ ಮಹಾಜನತೆ ದಿನ ಕಳೆಯುವಂಥ ದಿನಗಳು ಕಳೆಯುತ್ತಿದ್ದಾರೆ, ಮಾನ್ಯ ಜಿಲ್ಲಾಧಿಕಾರಿ ಕೂಡಲೇ ನಮ್ಮ ಮನವಿಯನ್ನು ಸ್ಪಂದಿಸಿ ಮುಂಬರತಕ್ಕಂಥ 15 ದಿನಗಳ ಒಳಗಾಗಿ ಆ ಎಲ್ಲ ಕಾಲನಿಗಳಿಗೆ ನೀರು ಸರಬರಾಜು ಮಾಡಲು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸ್ಪಷ್ಟ ನಿರ್ದೇಶನ ನೀಡಿ ಮಾ ಜನತೆ ಕುಡಿಯುವ ನೀರಿನ ನಿವಾರಣೆಯನ್ನು ಮಾಡ್ತಾರಂತಕ್ಕಂಥ ನಂಬಿದ್ದೇವೆ, ನಮ್ಮ ಮನವಿಗೆ ತಾವೇನಾದರೂ ಸ್ಪಂದಿಸದೆ ಮುಂದಿನ ದಿನಗಳಲ್ಲಿ ಹೋದರೆ 15 ದಿನಗಳ ನಂತರ ಆಳಂದ ರಸ್ತೆಯನ್ನು ತಡೆದು ಹೋರಾಟ ಮಾಡುವ ಮುಖೇನ ಮಾ ಜನತೆಗೆ ನ್ಯಾಯ ಒದಗಿಸುವಂಥ ಕೆಲಸ ಕರುನಾಡ ವಿಜಯ ಸೇನೆ ಸಂಘಟನೆಯನ್ನು ಮಾಡ್ತಕ್ಕಂಥ ಮಾತನ್ನು ಮಾನ್ಯ ಮಾಧ್ಯಮ ಮುಖೇನ ತಿಳಿಬಯಸುತ್ತೇನೆ. ಪುನೀತ್ ರಾಜ್ ಸಿಕ್ಕವಡೆ ಜಿಲ್ಲಾಧ್ಯಕ್ಷರು ಕರುನಾಡ ವಿಜಯ ಸೇನೆ. ಇವತ್ತಿನ ದಿವಸ ಕರುನಾಡ ವಿಜಯ ಸೇನೆ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇದು ಎಸ್ ಎಂ ಕೃಷ್ಣ ಕಾಲನಿ, ಆಶ್ರಯ ಕಾಲನಿ, ಪಂಡಿತ್ ದಿಲ್ ನಗರ್, ಜಾಫರಾಬಾದ್ ಗ್ರಾಮದಲ್ಲಿ ಬರ್ತಕ್ಕಂಥ ನೀರಿನ ಸಮಸ್ಯೆ ಇದೆ. ಅಲ್ಲಿ
25 ದಿನಸ ನಂತರ ನೀರು ಬಿಡ್ತಾ ಇದ್ದಾರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದೆ ಅಲ್ಲಿ ನೀರು ತರಬೇಕಪ್ಪ ಅಂದ್ರೆ ಪಟ್ರಿ ಹಚ್ಚಕ್ಕೆ ಹೋಗಿ ನೀರು ತರಬೇಕ ಕಾರಣ ಅಂತವ ಬಟ್ ಬೋರಿಂಗ್ ಹೊಡೆದ್ರು ಅಲ್ಲಿ ಯಾವ ಅನುಕೂಲ ಇಲ್ಲ ಬೋರಿಂಗ್ ಹೊಡೆದ್ರು ನೀರು ಬಿಡಲ್ಲ ಅದಕ್ಕೆ ನೀರು ಸರಬರಾಜು ಮಂಡಳಿ ಅವರಿಗೆ ನಾವು ಮನವಿ ಮಾಡ್ಕೊತೀವಿ ಇದು ಕೂಡಲೇ ಸಂಬಂಧಪಟ್ಟವರು ಇದಕ್ಕೆ ವಾರಕ್ಕೆ 2 ದಿನ ನಳವನ್ನು ಬಿಡಬೇಕು ಅಂತ ಅವರು ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಅದರ ಜೊತೆಗೆ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ಮನವಿ ಮಾಡ್ಕೊತೀವಿ ವಾರದಲ್ಲಿ ಮೊದಲು ವಾರದಲ್ಲಿ 2 ದಿನ ಬಿಡ್ತೀವಿ ಪಂಡಿತ ದೇವರ ಎಸ್ ಎಂ ಕೃಷ್ಣ ಆಶ್ರಯಕಲ್ಲಿಗೆ ಬಿಡ್ತಿದ್ರು ಬಟ್ ಈಗ ಯಾವ ನೀರು ಬಿಡ್ತಾ ಇಲ್ಲ ಬಟ್ 20-25 ದಿನಕ್ಕೆ ನೀರು ಬಿಡ್ತಾ ಇದ್ರೆ ಅದು ಪೈಪ್ ಹೊಡೆದದ ಅದು ಬಾಣ ಹೇಳಕತ್ತಾರ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ವಿಶೇಷ ಅಂದರೆ ಇವರು ಮೊನ್ನೆ ಎಲ್ಲೆಂಟಿದಾಗ ಟೆಂಡರ್ ತೊಗೊಂಡು ನಂತರ ಪೂರನೇ ನೀರು ಬರಲಾಗಿವಲ್ಲಿ ಎಸ್ ಎಂ ಕೃಷ್ಣ ಕಾಲಿದೆ ಜನ ಭಾಳ ಹೈರಾಣದಾಗಾರ ಆ್ಯಕ್ಚುಲಿ ಅವಾಗ ಟೆಂಡರ್ ತೊಗೋಗಿತ್ತ ಮೊದಲೇ ಏಜೆನ್ಸಿ ತೊಗೋಗಿತ್ತ ಮೊದಲೇ ನೀರು ಬರ್ತಾ ಇದ್ರು ವಾರದಾಗ ಅಷ್ಟೊತ್ತಿ ನಳ ಬಿಡ್ತಿರು ಈಗ ಯಾವಾಗ ಟೆಂಡರ್ ಏಜೆನ್ಸಿದವ್ರು ತೊಗೊಂಡ್ರೆ ಎಲ್ಎನ್ ಟಿ ಕಂಪ್ನಿದವರು ಅದ್ರ ಜೊತೆಗೆ ಈ ಒಂದು ಸರಿಗೆ ನೀರು ಬರಲಾಗ್ಯಾವ ಇದಕ್ಕೆ ನಾವು ಸೂಕ್ತ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡುತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರಿಗೂ ಮನವಿ ಮಾಡುತ್ತೆ ಕೂಡಲೇ ನಮ್ಮ ಮನವಿಯನ್ನು ಸ್ಪಂದಿಸಿ ಅದಕ್ಕೆ ಪರಿಹಾರ ಕೊಡಬೇಕು ಒಂದು ವೇಳೆ ನೀವು ನೇರವಾಗಿ ಕೊಟ್ಟಿಲ್ಲಪ್ಪ ಅಂದರೆ ಇದು ಆಳಂದ ಮುಂಬೈ ಏನು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಇದೆ ಅದಕ್ಕೆ ತಡೆದು ನಾವು ರಸ್ತೆ ರೋಕ್ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ ನಾವು ಜೈಲಿಗೆ ಹೋಗೋದು ಸರಿ ನಾವು ಕೇಸ್ ಹಾಕೋದು ಸರಿ ನಾವು ನೀರು ಜನರಿಗೆ ನೀರು ಕುಡಿಸೇ ಕುಡಿಸೋ ಅಂತ ಮಾತು ಹೇಳಿಕೆ ಕಲ್ಯಾಣ ಎಸ್ ತರೋರು ಕರ್ನಾಟಕ ಸೇನೆ ಜಿಲ್ಲಾ ಉಪಾಧ್ಯಕ್ಷರು.